ഗായ്സ്, വെൽക്കം ബാക്ക് ടു കുട്ടിക്കുരു ബ്ലോഗ്സ്. എല്ലാവർക്കും സ്വാഗതം. ഗായ്സ്, ഇന്ന് ഞാനൊരു കൗ ഫാമിലാണ് ഇപ്പോൾ ഉള്ളത്. അവിടെ കൗസിനൊക്കെ ഞാൻ ഇപ്പോൾ കാണിക്കുന്നതായിരിക്കും. ಹಲೋ ಗಾಯ್ಸ್, ಎಲ್ಲರಿಗೆ ನನ್ನ ಸ್ವಾಗತ. ನಾನು ಈಗ എനിക്കിപ്പോൾ ಕನ್ನಡ ഇച്ചിരി വരുത്തുള്ള ഇച്ചിരി ಮಿಸ್ಟೇಕ್ಸ್ ഉണ്ട്. ಅದಕ್ಕೆ ಇವರ ದನಗಳನ್ನು ನಾನು ತೋರಿಸುತ್ತೇವೆ. ನೋಕಾಂ. ನಿಮ್ಮ ಮನೆಯಲ್ಲಿ ತುಂಬ ದನಗಳುಂಟಾ? ಹೌದು, ನಮ್ಮ ಮನೆಯಲ್ಲಿ ತುಂಬ ದನಗಳುಂಟು. ಇದನ್ನ ಹೆಸರೆಂತ? ಇದರ ಹೆಸರು ಇದು ನಮ್ಮ ಮನೆಯಲ್ಲೇ ಇತ್ತು. ಇದು ಕೆಲವೊಮ್ಮೆ ಉಂಟಲ್ಲ, ಇದು ಕೆಲವೊಮ್ಮೆಲ್ಲ ಸಪೂರಾಗ್ತದೆ, ಕೆಲವೊಮ್ಮೆ ಆಗ್ತದೆ. ಅದಕ್ಕೆ ನಾವು ಅದಕ್ಕೆ ಒಟ್ಟಗಮ್ ಅಂತ ಹೆಸರಿದ್ದೇವೆ. ಹೌದಾ? ಇದೆಂತ ಬ್ರೀಡ್ ಅದು? ಇದು ಜೆರ್ಸಿ ಕ್ರಾಸ್ ಬ್ರೀಡ್ ಅದು. ಹೌದಾ? ಅದಕ್ಕೆ ಒಟ್ಟಗ ಅಂತ ಕರೀದು. ಇದನ್ನ ಹೆಸರು ಇನ್ನೊಂದು, ಇದು ನಾವು ತಂದದ್ದು ಇದನ್ನು. ಹೌದಾ? ಇದನ್ನು ನಾವು ತಂದದ್ದು, ಈ ದನವನ್ನು. ಇದರ ಹೆಸರು ಮಿನಿ ಅಂತ. ಇದರ ಹೆಸರು ಉಂಟಲ್ಲ, ಇದರ ಹೆಸರು ಮಿನಿ ಅಂತ ಕರೆಯೋದು. ಹೌದಾ? ಇದೆಂತ ಬ್ರೀಡ್? ಇನ್ನು ನೆಕ್ಸ್ಟ್ ನಮ್ಮ ಕರು ನೋಡಿ. ನಮ್ಮ ಕರು ನೋಡಿ, ನಮ್ಮ ಸುಂದರಿ ಕರು ಅವಳನ್ನು ಉಮ್ಮಣಿ ಎಂಬ ಸ್ಥಳದಿಂದ ತಂದದ್ದು. ಉಮ್ಮಣಿ ಅಂತ ಹೇಳುವ ಸ್ಥಳದಿಂದ ತಂದ ಕಾರಣ ನೋಡಲಿಕ್ಕೆ ಚಂದ ಉಂಟು. ಅವಳನ್ನು ಉಮ್ಮಣಿ ಮೋಳು ಅಂತ ಕರೆಯುವುದು. ಹೌದಾ? ಉಮ್ಮಣಿ ಎಂಬ ಸ್ಥಳದಿಂದ ತಂದದ್ದರಿಂದ ಅವಳನ್ನು ಉಮ್ಮಣಿ ಮೋಳು ಅಂತ ಕರೆಯುವುದು ನಾವು ಅದನ್ನು. ಇವಳು ಪಾಪ, ಇವಳು ಸ್ವಲ್ಪ ವಾಸಿವಾದರೂ ಸಮೇತ ಅದು ಬೊಬ್ಬೆ ಆಗ್ತಾ ಇರ್ತದೆ, ಅಮ್ಮ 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 ಅಂತ. ಅದಕ್ಕೆ ಕೊಟ್ಟಿಲ್ಲದಿದ್ದರೆ ಟೈಮ್ ಹಾಗೆ ಇವಳಿಗೆ ಹಸಿವಾದರೆ ಇವಳು ಬೊಬ್ಬೆ ಹಾಕಿಕೊಂಡೇ ಇರೋದು ಹೊಟ್ಟೆ ತುಂಬ ತನಕ. ಅದಕ್ಕೆ ತುಂಬ ಹುಲ್ಲು ಬೇಕು. ಮತ್ತು ಅವಳ ಅಮ್ಮ ಇದರ ಹೆಸರು, ಇದು ಉಮ್ಮಣಿಯಿಂದ ತಂದ ಕಾರಣ ಇದನ್ನು ಉಮ್ಮಣಿ ಅಮ್ಮ ಅಂತ ಕರೆಯೋದು ನಾವು. ಇದನ್ನು ಎರಡನ್ನು ಸಹ ನಾವು ಉಮ್ಮಣಿಯಿಂದ ತಂದದ್ದು ಇದನ್ನು. ಇದು ಅಮ್ಮ, ಇದು ಮಗಳು. ಇದು ಉಮ್ಮಣಿ ಅಮ್ಮ ಇದು. ಇದು ಮಗಳು ಉಮ್ಮಣಿ ಮೋಳು ಅಂತ. ಮತ್ತು ನೆಕ್ಸ್ಟ್ ಇದು ಜರ್ಸಿ ದನ. ಇದು ಜರ್ಸಿ ಕ್ರೋಸ್ ದನ. ಮತ್ತು ನೆಕ್ಸ್ಟ್ ನಮ್ಮ ದನದ ಹೆಸರು, ನಮ್ಮ ಕರು ನೋಡಿ, ಅಂಜಲಿ. ಇವಳ ಹೆಸರು ಅಂಜಲಿ ಅಂತ ಕರೆದ್ರೆ ಅವಳು ನಮಗೆ ತಲೆಯನ್ನು ಎತ್ತಿ ತೋರಿಸ್ತಾಳೆ. ಅಂಜಲಿ. ಇವಳು ಎಚ್ ದನದ ಮಗಳು. ಆದ ಕಾರಣ ಇವಳು ಎಚ್ ಕರು. ಇವಳನ್ನು ನಾವು ಅಂಜಲಿ ಅಂತ ಹೆಸರಿಟ್ಟು ಕರೆದಿದ್ದೇವೆ. ಮತ್ತು ಇದು ನೆಕ್ಸ್ಟ್ ಎಂತ ಗೊತ್ತುಂಟಾ, ಇದು ನನಗೆ ಒಂದು ಗೀರು ದನ ಬೇಕು ಅಂತ ಇತ್ತು. ಹಾಗೆ ನಾವೊಂದು ಗೀರು ದನವನ್ನು ತಗೊಂಡದು. ಇವಳು ಈಗ 3 ತಿಂಗಳು ಇವಳು ಪ್ರೆಗ್ನೆಂಟ್. ಹೌದಾ? ಇವಳು ಸುಂದರಿ, ಇವಳು ತುಂಬ ಸುಂದರಿ ನೋಡಿ. ಅವಳ ನೋಡಲಿಕ್ಕೆ ತುಂಬ ಕ್ಯೂಟ್ ಇದೆ. ಮತ್ತು ನಮ್ಮ ಸುಂದರ ನೋಡಿ, ಇವನ ಹೆಸರು ಅಂತ ಗೊತ್ತುಂಟು, ಅಪ್ಪು ಅಂತ ನಾವು ಅವನನ್ನು ಕರೆಯೋದು. ಅವನು ಸುಂದರ ಇದ್ದಾನೆ, ಸುಂದರ. ಅವನನ್ನು ಅಪ್ಪು ಅಂತ ಕರೆಯೋದು ನಾವು. ಅಪ್ಪು ನಮ್ಮ ಅಪ್ಪು. ಇದು ಟೀನು ಅಂತ ಹೇಳುವ ಕುಟ್ಟಿ ಕುರುಂಬಿ ಬ್ಲಾಗ್ ಅಂತ ಅವಳ ಬ್ಲಾಗ್ ತೆಗೆದ್ರೆ ಗೊತ್ತಾಗ್ತದೆ. ಅವಳ ಪೆಟ್ಟು ನಾಯಿ ನೋಡಿ, ಇಲ್ಲಿ ನೋಡಿ. ಇದರ ಹೆಸರು ಎಂಥದ್ದು ಹೇಳು ನೋಡು, ಟೀನು ಹೇಳು. ಇವನ ಹೆಸರು ರಾಕಿ ಅಂತ ನಾವು ಕರೀದವನನ್ನು. ಅವನು ತುಂಬ ಕ್ಯೂಟು. ಅವನು ಕೈ ಕೊಡ್ತಾನೆ, ಟೀನು ಹೇಳಿದಾಗೆ ಕೇಳೋದು. ಅವಳು ತುಂಬ ಜೋರಿದ್ದಾಳೆ. ಅವಳನ್ನು ಟೀನುವನ್ನು ಯಾರಾದರೂ ಮುಟ್ಟಿದರೆ ಉಂಟಲ್ಲ, ಅವನಿಗೆ ಕಾಲಿಗೆ ಹಿಡಿತಾನೆ. ಅವನು ತುಂಬ ಕ್ಯೂಟ್. ಅವನು ಆಟ ಆಡೋದು ನೋಡಿ, ಟೀನು ಹತ್ರ ಆಟ ಆಡೋದು ನೋಡಿ. ನನ್ನನ್ನು ಬಿಡು ಅಂತ ಹೇಳಿಕೊಂಡು ಹೇಳೋದವನು. ಕಳ್ಳ ಅವನು, ಗೊತ್ತುಂಟಾ?
ಹಾಂ ಅವನು ಅವನು ಆಟ ಆಡೋದು ನೋಡು ನೋಡು ಟೀನೊಟ್ಟಿಗೆ ಸೂಪರ್ ಸೂಪರ್ ಉಂಟಲ್ಲ. ಹಾಂ ನೆಕ್ಸ್ಟ್ ನಮ್ಮ ಇನ್ನೊಬ್ಬ ಕುಟ್ಟ ಇವನು ಅಪ್ಪು ಇದ್ದಾನೆ. ನೆಕ್ಸ್ಟ್ ಅಲ್ಲಿ ಒಂದು ಮಲಗಿದ್ದಾನೆ ಅವನು ಕುಟ್ಟ, ಅಲ್ಲಿ ಮಲಗಿದ್ದಾನೆ ನೋಡಿ ಸಣ್ಣವ, ಅವನು ಗೀರು ಕುಟ್ಟ ಕುಟ್ಟಲ್ಲ, ಅವನು ದೊಡ್ಡ ಕುಟ್ಟ ಗೀರು ಕುಟ್ಟ. ಅವನು ಇನ್ನೊಬ್ಬ ಇದ್ದಾನೆ ಆಚೆ ಕುಟ್ಟ ನಮ್ಮದು ತೋರಿಸ್ತಾನೆ. ನಮ್ಮ ಕೌ ಫಾರ್ಮಿಂದ ಟೀನು ಹೇಳು ಅಲ್ಲಿಂದ ನಮ್ಮ ಕೌ ಫಾರ್ಮ್ ಇದು ನೋಡು. ನಮ್ಮ ಕೌ ಫಾರ್ಮಲ್ಲಿ ಎಲ್ಲರಿಗೆ ನಾನು ಎಲ್ಲ ದನವನ್ನು ತೋರಿಸಿದ್ದಾರೆ. ನಮ್ಮ ಕೌ ಫಾರ್ಮಲ್ಲಿ ಎಷ್ಟು ದನಗಳುಂಟು ನೋಡಿ ನಮ್ಮ ಫಾರ್ಮಲ್ಲಿ. ಇನ್ನು ನಮ್ಮ ಇನ್ನೊಂದು ಕುಟ್ಟ ಇದ್ದಾನೆ, ಅವನು ಇವನುಂಟಲ್ಲ, ಇವನು ಪಾಪ ಕುಟ್ಟ. ಇವನಂತ ಹೆಸರು ಹೋತುಟ, ಇವನ ಹೆಸರು ಎಂತ ಹೋತುಟ, ಕುಟ್ಟಪ್ಪ ಅಂತ ಕರೀದು ನಾವು ಇವನನ್ನು. ನೋಡಿ ನಮ್ಮ ಕುಟ್ಟಪ್ಪನನ್ನು ನೋಡಿ, ಅವನು ಪಾಪ ಅವನು. ಮತ್ತು ನಾನು ಹೇಳಿಲ್ಲ ಗಿರ್ರು ಕುಟ್ಟ ಇದ್ದಾನೆ ಅಂತ. ಅವನು ಭಾರಿ ಚಂದದಲ್ಲಿ ಮಲಗಿದ್ದಾನೆ. ಇಲ್ಲಿ ಕಾಣುವುದಿಲ್ಲ ಅವನು ಮಲಗಿದ ಕಾರಣ. ಅವನ ಕಲರು ಕಪ್ಪು ಕಲರು, ಅದ ಕಾರಣ ಅವನನ್ನು ಕಾಣುವುದಿಲ್ಲ ನಮಗೆ. ನೋಡಿ ಇಲ್ಲಿದ್ದಾನೆ, ಅವನು ಭಾರಿ ಜೋರಿದ್ದಾನೆ. ನೀರೆಲ್ಲ ಕೊಡ್ಲಿಕ್ಕೆ ಹೋಗುವಾಗ ಅವನು ನಮಗೆ ಗುದ್ದುತ್ತಾನೆ. ಅವನು ತುಂಬ ಜೋರು. ಮತ್ತು ಇನ್ನು ಇಬ್ಬರು ಸುಂದರಿ ಕರುಗಳಿದ್ದಾರೆ ನಮಗೆ, ಸುಂದರಿ ಕರುಗಳು. ನಮ್ಮ ಫಾರ್ಮಲ್ಲಿ 2 ಸುಂದರಿ ಕರುಗಳುಂಟು. ಅವರನ್ನು ನಾವು ಹೊರಗಡೆ ಕಟ್ಟಿದ್ದೇವೆ. ಹೊರಗಡೆ ಅಂದರೆ ಅಡಿಕೆ ಮರದ ಬುಡದಲ್ಲಿ ಕಟ್ಟಿದ್ದೇವೆ. ಯಾಕೆ ಗೊತ್ತುಂಟಾ? ಅದುಂಟಲ್ಲ, ಆ ಬಕೆಟ್ ತೆಗಿ ಅಲ್ಲಿಂದ. ನಾನು ಕರುವನ್ನು ನೋಡ್ತೇನೆ. ಇವಳು ಉಂಟಲ್ಲ, ಈ ಕರು ನೋಡಿ, ಇವಳು ಸ್ವಲ್ಪ ಬಚ್ಚಿದ್ದಾಳೆ. ಇವಳಿಗೆ ಹುಳದ ಮದ್ದೆಲ್ಲ ಕೊಟ್ಟಿದ್ದೇವೆ. ಇವಳು ಸ್ವಲ್ಪ ಬಚ್ಚಿದ್ದಾಳೆ. ಇವಳು ತಿನ್ನೋದೆಲ್ಲ ಕಡಿಮೆ ಇತ್ತು ಸ್ವಲ್ಪ. ಇವಳು ಚಂದ್ರಗ್ರಹಣದ ದಿವಸದಲ್ಲಿ ಇವಳು ಹುಟ್ಟಿದ್ದು. ಅದಕ್ಕೆ ಇವಳನ್ನು ನಾವೆಂತ ಕರೆಯೋದು ಗೊತ್ತುಂಟಾ? ಚಂದ್ರಿ ಅಂತ ಕರೆಯೋದು. ಇವಳಿಗೆ ಚಂದವಾಗಿ ನೋಡುವುದು. ಇವಳು ನನ್ನ ಮುದ್ದಿನ ಕರು. ಇವಳು ತುಂಬ ಬಚ್ಚಿದ್ದಾಳೆ ಈಗ. ಮತ್ತು ಇನ್ನೊಬ್ಬಳಿದ್ದಾಳೆ ಇಲ್ಲಿ ನೋಡಿ, ಇವಳ ಹೆಸರು ತಂಬುರು ಅಂತ ಇವಳನ್ನು ಕರೆಯೋದು. ಅವಳು ಮಲಗಿದ್ದಾಳೆ, ತಿಂದೆಲ್ಲ ಸುಸ್ತಾಗಿದೆ, ತುಂಬ ಸುಸ್ತಾಗಿದೆ ಅವಳಿಗೆ. ಮಲಗಿದ್ದಾಳೆ ಅವಳಿಗೆ ಮೊನ್ನೆ ಜ್ವರ ಎಲ್ಲ ಇತ್ತು. ನಾವು ತಿನ್ನುವಂಥ ಪ್ಯಾರಾಸೆಟಮಾಲನ್ನು ಒಂದು ಕೊಟ್ಟೆವು, ಕಡಿಮೆ ಆಯಿತು ಅವಳಿಗೆ. ಮತ್ತು ಇನ್ನು ನಮಗೆ ದೊಡ್ಡ ದನಗಳಿವೆ, ಅದನ್ನು ನಾವು ತೋರಿಸ್ತೇವೆ. ಟೀನೋ ಮುಂದೆ ಹೋಗು, ಎಲ್ಲಿಂದ ತೋರಿಸ್ಲಿಕ್ಕೆ ನೀನು ಹೋಗು ಟೀನೋ. ಹಾಂ, ನೀನು ಡ್ಯಾನ್ಸ್ ಮಾಡಬೇಡ, ಬೀಳ್ತೀಯ ನೀನು ಡ್ಯಾನ್ಸ್ ಮಾಡಬೇಡ. ಎಲ್ಲಿ ನಮ್ಮ ದೊಡ್ಡ ದನ ಎಲ್ಲಿ? ನಮ್ಮ ದೊಡ್ಡ ದನದ ಹತ್ರ ಕರೆಂಟ್ ಹಾಕಲಿಲ್ಲ, ನಾವು ಲೈಟ್ ಹಾಕಲಿಲ್ಲ. ಈಗ ಹಾಕ್ತೇವೆ. ಈಗ ಲೈಟ್ ಹಾಕಿದ ಮೇಲೆ ನಾವು ವಿಡಿಯೋವನ್ನು ತೋರಿಸ್ತೇವೆ. ನೋಡಿ ನಮ್ಮ ದೊಡ್ಡ ದನ ನೋಡಿ ಎಲ್ಲಿದೆ ನೋಡಿ. ಇದೊಂದು ಎಚ್ ಎಫ್ ದನ ನೋಡಿ, ದೊಡ್ಡದು. ಇದು 6 ತಿಂಗಳು ಗರ್ಭಿಣಿ. ಇನ್ನೊಬ್ಬಳು ನೋಡಿ ಸಾಯಿವಾಳ, ಇವಳು ದೊಡ್ಡ ದನ, ದೊಡ್ಡ ಬ್ರೀಡ್. ಅದು ಸಾಯಿವಾಳ ಬ್ರೀಡ್. ಅದು ನೋಡಿ, ಕಾಣ್ತದ? ಸರಿಯಾಗಿ ಕಾಣ್ತಾ ಇಲ್ಲಲ್ಲ, ಕತ್ತಲಾಯಿತು. ಇವಳು ನೋಡಿ ಜರ್ಸಿಯಲ್ಲಿ ದೊಡ್ಡ ಬ್ರೀಡ್. ಇವಳು ಜರ್ಸಿ ದನ. ಇವರು 3 ದೊಡ್ಡವರು. ಆದ ಕಾರಣ ಇವರು 3ರನ್ನು ಇಲ್ಲಿ ಕಟ್ಟಿದ್ದೇವೆ ನಾವು. ನೋಡಿ, ಹಾಗೆ ನಮಗೆ ಈಗ 15 ದನ ಆಯಿತು ನಮ್ಮ ಫಾರ್ಮಲ್ಲಿ. ಈಗ 15 ಜನ ಇದ್ದಾರೆ ನಮ್ಮ ಫಾರ್ಮಲ್ಲಿ. ಮತ್ತು ನಮ್ಮಲ್ಲಿ ಡಕ್ ನೋಡಿ, ಬಾತುಕೋಳಿ ಉಂಟು, ಅಲ್ಲಲ್ಲಿ ಕೂತ್ಕೊಂಡಿದೆ ನೋಡಿ, ಬಾತುಕೋಳಿ ನಮ್ಮ ಅಂಗಳದಲ್ಲಿ. ಮತ್ತು ನಮ್ಮದೊಂದು ಪೆಟ್ಟು ನಾಯಿ ಉಂಟು, ಅವಳ ಹೆಸರು ರೋಸಿ ಅಂತ. ಅವಳು ಹುಡುಗಿ ನೋಡಿ, ರೋಸಿ ಇವಳು ನೋಡಿ. ನಾವು ಗೂಡಲ್ಲಿ ಹಾಕಿದ್ದೇವೆ. ಎಲ್ಲಾದರೂ ಅವಳನ್ನು ಬಿಟ್ಟರೆ ಉಂಟಲ್ಲ, ಅವಳು ಕೋಳಿಯನ್ನು ಹಿಡ್ಕೊಂಡು ಓಡಿ ಹೋಗ್ತಾಳೆ. ಆದ ಕಾರಣ ಅವಳನ್ನು ನಾವು ಬಿಡುವುದಿಲ್ಲ. ಅವಳು ಭಾರಿ ಜೋರಿದ್ದಾಳೆ. ಅವಳಿಗೆ ಎಂತ ಸಿಕ್ಕಿದ್ರು ಅದನ್ನು ಕಚ್ಚಿಕೊಂಡು ಹೋಗೋದು. ಇದಕ್ಕೆ ಅವಳನ್ನು ಗೂಡಲ್ಲಿ ಹಾಕಿದ್ದೇವೆ. ಮತ್ತು ನಮ್ಮ ಕೋಳಿಗಳು ನೋಡಿ
ಎಲ್ಲರೂ ಗೂಡೊಳಗೆ ಹತ್ತಿ ಕೂತು ನಮ್ಮ ವಿಡಿಯೋಗೆ ಪೋಸನ್ನು ಕೊಡ್ತಾ ಇದ್ದಾರೆ ನೋಡಿ, ನೋಡಿದ್ದೀರಾ? ಇನ್ನು ಈ ಕಡೆ ಕೋಳಿ ನೋಡಿ, ಈ ಕಡೆ ಎಲ್ಲರೂ ಹತ್ತಲಿಲ್ಲ, ಎಲ್ಲರೂ ಹೊರಗಡೆ ಇದ್ದಾರೆ. ಒಂದು 2-3 ಮಂದಿ ಹತ್ತಿದ್ದಾರೆ. ಟೀನು ನೋಡಿ, ಟೀನು ಸೈಕಲ್ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ. ಅವಳು ನಾನೆಲ್ಲಿ ವಿಡಿಯೋ ಮಾಡಲಿಕ್ಕೆ ಹೇಳಿ ಅವಳು ಸೈಕಲ್ ಹಿಡ್ಕೊಂಡು ಸೈಕಲಲ್ಲಿ ಹೋಗ್ತಾ ಇದ್ದಾಳೆ. ಅವಳದೊಂದು ಗುಜಿರಿ ಸೈಕಳು ಇದಲ್ಲ, ಅವಳ ಸೈಕಲ್ ಟೈರ್ ಪಂಚರ್ ಆಗಿದೆ. ಅದನ್ನು ಟ್ರುರ್ ಅಂತ ಮಾಡಿಕೊಂಡು ಹೋಗ್ತಾ ಇದ್ದಾಳೆ. ಇನ್ನು ಕತ್ತಲಾಗ್ತಾ ಬಂತು. ಆದ ಕಾರಣ ನಮ್ಮ ನೆಕ್ಸ್ಟ್ ವಿಡಿಯೋ ನಾವು ಇನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ನಮ್ಮ ನೆಕ್ಸ್ಟ್ ವಿಡಿಯೋವನ್ನು ನಾವು ತೆಗಿತೇವೆ. ಅದರಲ್ಲಿ ನಮ್ಮ ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ನೋಡಿ ಏನು ಹೇಳೋದು ನೋಡಿ, ಎಲ್ಲರೂ ಅವಳ ವಿಡಿಯೋವನ್ನು ಲೈಕ್ ಮಾಡಬೇಕು, ലൈക്ക് ചെയ്യണം, സബ്സ്ക്രൈബ് ചെയ്യണം, ഷെയർ ചെയ്യണം. എല്ലാവർക്കും ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು. ನಿಮಗೆ ಇಷ್ಟ ಆದರೆ ಬೆಲ್ ಐಕನನ್ನು ಒತ್ತಬೇಕು. ഞാൻ ഇടുന്ന വീഡിയോസ് ನಾವು ಹಾಕುವ ವಿಡಿಯೋ ಎಲ್ಲ ನಿಮಗೆ ನೋಡಬೇಕಾದ್ರೆ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಬೇಕು. ಗೊತ್ತಾಯ್ತಲ್ಲ? അതിന് ഞാൻ ഇടുന്ന വീഡിയോസ് എല്ലാം നിങ്ങൾക്ക് കിട്ടുന്നതായിരിക്കും. ಅವಳಿಗೆ ಕನ್ನಡ ಸರಿ ಬರೋದಿಲ್ಲ, ಅವಳು ಇಂಗ್ಲೀಷ್ ಮೀಡಿಯದಲ್ಲಿ ಓದೋದು. ಆದ ಕಾರಣ ಕನ್ನಡ ಬರೋದಿಲ್ಲ, ಅರ್ಧಂಬರ್ಧ ಕನ್ನಡ ಅರ್ಧಂಬರ್ಧ ಮಲಯಾಳದಲ್ಲಿ ಮಾತಾಡ್ತಾ ಇದ್ದಾಳೆ. ನೋಡು ಇಲ್ಲಿ ಅವಳು 5ನೇ ಕ್ಲಾಸಲ್ಲಿ. ഇനി ഞങ്ങൾ നിങ്ങൾക്ക് വേറെ ഞങ്ങളുടെ പെറ്റ്സിനെ കുറേ എണ്ണത്തിന് കാണിക്കാം. ഇപ്പൊ ഞങ്ങൾ ഇച്ചിരി പെറ്റ്സിനെ കാണിച്ചിട്ടുള്ളൂ. ഇനി ഞങ്ങൾക്ക് കുറെ പെറ്റ്സ് ഒക്കെ ഉണ്ട്. എല്ലാത്തിനും ഞങ്ങൾ കാണിക്കുന്ന ആയിരിക്കും. ബൈ.